ಮ್ಯಾಮ್, ಇವಾಗ ನಾಲ್ಕನೇ ಅಲೆ ಬರ್ತಿದೆ ಅಂತಿದ್ದಾರೆ ಕೋವಿಡ್, ಈ ಫದ್ರಿಂದ ಲಾಕ್ಡೌನ್ ಏನಾನ ಆದರೆ ನಿಮಗೆ ವ್ಯಾಪಾರಕ್ಕೆ ಎಷ್ಟು ಕಷ್ಟ ಆಗುತ್ತೆ? ತುಂಬ ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ. ಹೋಗೋವಾಗ ಪೊಲೀಸ್ಗಳದ್ದು ಕಷ್ಟ ಆಗುತ್ತೆ, ಮತ್ತು ಬಂದು ಮಾರ್ಕೆಟಲ್ಲಿ ಐಟಮು ಸಿಕ್ಕೋದಿಲ್ಲ, ತೊಂದರೆಗಳಾಗುತ್ತೆ. ಇಲ್ಲಿ ಮಾರೋದು ಭಾಳ ಕಷ್ಟ ಆಗುತ್ತೆ, ಟೈಮಿಂಗ್ಸ್ ಬೇರೆ ಕೊಡ್ತಾರೆ, ಅಷ್ಟು ಟೈಮಲ್ಲಿ ನಮಗೆ ಐಟಮ್ಗಳು ಖಾಲಿ ಆಗೋಲ್ಲ, ಎಲ್ಲ ಹುಳ್ಕೊಂತದೆ, ಲಾಸ್ ಆಗುತ್ತೆ, ಭಾರಿ ತೊಂದರೆ ಆಗುತ್ತೆ, ಕಷ್ಟಗಳು ಜಾಸ್ತಿ ಆಗುತ್ತೆ. ದುಡ್ಡು ಕಾಸು ತುಂಬ ಟಯರ್ಡ್ ಆಗುತ್ತೆ, ಕಷ್ಟ ಜಾಸ್ತಿ ಆಗುತ್ತೆ ದುಡ್ಡು ಕಾಸಿನ ವ್ಯವಸ್ಥೆಯಲ್ಲಿ. ಮತ್ತು ಮಕ್ಕಳಲ್ಲಿನೂ ತುಂಬ ವ್ಯವಸ್ಥೆಗಳು ತುಂಬ ಕೆಡುತ್ತೆ. ಮಕ್ಕಳು ಮನೆಯಲ್ಲಿ ಇದು ತುಂಬ ತೀಟೆ ಮಾಡ್ತಾರೆ, ಆಗೋದಿಲ್ಲ, ಭಾಳ ಕಷ್ಟ ಆಗುತ್ತೆ. ಲಾಕ್ಡೌನ್ ಅಂದ ಬಂದರೆ ಸಮಸ್ಯೆ ಬಂದರೆ ಭಾಳ ಕಷ್ಟ. ಮೊಬೈಲ್ನ ಎತ್ಕೊಂಡೇ ಕೂತ್ಕೊತಾರೆ, ಮೊಬೈಲ್ಗೆ ಅಲರ್ಟ್ ಆಗ್ತಾರೆ, ಮತ್ತೆ ಬಂದು ಅವ್ರನ್ನ ಮಾತಾಡ್ಸೋಕ್ಕೂ ಆಗೋದಿಲ್ಲ. ಸ್ಕೂಲ್ ಇದ್ದರೆ ಮತ್ತು ವ್ಯಾಪಾರದಲ್ಲಿ ಕರೆಕ್ಟ್ ಇದ್ದರೆ ಏನೂ ತೊಂದರೆ ಬರೋದಿಲ್ಲ. ಲಾಕ್ಡೌನ್ ಅಂದರೆ ಭಾಳ ಭಾಳ ಹಿಂಸೆ ಆಗುತ್ತೆ, ಊಟ ಉಪಚಾರಕ್ಕೂ ಕಷ್ಟ ಆಗುತ್ತೆ, ಊಟಕ್ಕೂ ತೊಂದರೆಗಳು ಆಗುತ್ತೆ. ಊಟ ಮಾಡಬೇಕಂದ್ರೂ ಪ್ರಾಬ್ಲಮ್, ಕೆಲವ್ರಿಗಿರೋರು ತಿಂತಾರೆ, ಇಲ್ಲದವ್ರು ಭಾಳ ಕಷ್ಟಪಡ್ತಾರೆ. ಬಡವ್ರ ಬಗ್ಗರಿಗೆಲ್ಲ ಭಾಳ ತೊಂದರೆ ಆಗುತ್ತೆ, ಕೂಲಿಯವ್ರಿಗೆ ಕಷ್ಟ ಆಗುತ್ತೆ, ಆಟೋದವ್ರಿಗೂ ಕಷ್ಟ ಆಗುತ್ತೆ, ವೆಹಿಕಲ್ಸ್ಗಳು ಇರೋರು ತುಂಬ ಕಷ್ಟಪಡಬೇಕಾಗ್ತದೆ, ಲೋನ್ಗಳು ಕಟ್ಟೋಕ್ಕಾಗಲ್ಲ, ಭಾಳ ಹಿಂಸೆ ಇದೆ, ತುಂಬಾ ಕಷ್ಟ ಇದೆ ಮ್ಯಾಮ್. ಈಗ ಏನು ಮಾಸ್ಕ್ ಕಡ್ಡಾಯ ಅಂತ ಹೇಳ್ತಿದ್ದಾರೆ, ಇನ್ನೂ ಟಫ್ ರೂಲ್ಸ್ ಏನನ್ನ ಬಂದಾಗ ನೈಟ್ ಕರ್ಫ್ಯೂ ಆ ರೀತಿ ಸ್ಟಾರ್ಟ್ ಆದಾಗ ನೀವು ಯಾವ ರೀತಿ ಮೇಂಟೈನ್ ಮಾಡ್ಕೊಂಡು ವ್ಯಾಪಾರ ಮಾಡ್ತೀರಾ? ಸ್ವಲ್ಪ ಮಾಸ್ಕ್ ಹಾಕ್ಕೊತೀರಿ, ಡಿಸ್ಟೆನ್ಸ್ ಮೈಂಟೆನೆನ್ಸ್ ಮಾಡ್ತೀರಿ, ಸ್ವಲ್ಪ ಸ್ವಲ್ಪ ಜನಗಳನ್ನ ಕಂಟ್ರೋಲ್ ಮಾಡ್ತೀರಿ, ಐಟಮ್ಸ್ಗಳು ಜಾಸ್ತಿ ಹಾಕೋದು ಕಡಿಮೆ ಹಾಕ್ಕೊತೀರಿ, ಕಂಟ್ರೋಲಾಗಿ ಮಾಡ್ತೀರಿ. ಸೊ ನಿಮ್ಮ ಪ್ರಕಾರ ಲಾಕ್ಡೌನ್ ಆಗೋದು ಬೇಡ? ಬೇಡ ರೀ, ತುಂಬ ಕಷ್ಟ ರೀ. ಪ್ರಜಾಮಾರ್ಗ ನ್ಯೂಸ್, ಇದು ಜನಸಾಮಾನ್ಯರ ಧ್ವನಿ.